ಎಲ್ಲರಿಗೂ ನಮಸ್ಕಾರ. ತಾಯಂದಿರು ನಮಸ್ಕಾರ. ಮನೆ ಯಜಮಾನರಿಗೆಲ್ಲ ನಮಸ್ಕಾರ. ಯಾರು ಇವತ್ತು ಮನೆ ಸಿಗ್ತಾ ಇದೆ? 36,789 ಜನ. ಯಾರು ಝೂಮ್ ಅಲ್ಲಿ ಇದ್ದೀರಿ, ಯಾರು ವರ್ಚುವಲ್ ಅಲ್ಲಿ ಇದ್ದೀರಿ, ಯಾರು ಇಲ್ಲಿದ್ದೀರಿ, ಎಲ್ಲರೂ ಕೂಡ ನಮಸ್ಕಾರ. ಬಂಧುಗಳೇ, ಮುಖ್ಯಮಂತ್ರಿಗಳು ಬಂದಿದ್ದಾರೆ. ನಿನ್ನೆ ಬ್ಲಾಸ್ಟ್ ಆದಂತ ಜಾಗಕ್ಕೆ ಹೋಗಿದ್ದಾರೆ. ಹಾಸ್ಪಿಟಲ್ಗಳನ್ನ ಪೇಷಂಟ್ಗಳನ್ನ ನೋಡ್ಲಿಕ್ಕೆ ಹೋಗಿದ್ದಾರೆ. ಇನ್ನು ಕೆಲವು ನಿಮಿಷದಲ್ಲಿ ಬಂದು ನಿಮ್ಮ ಮನೆಯ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಮುಂಚಿತವಾಗಿ ನಿಮ್ಮ ಹತ್ರ ಎಲ್ಲ ಮಾತಾಡಬೇಕು ಅಂತೇಳಿ ನಾನು ನಿಂತಿದ್ದೇನೆ ವೇದಿಕೆಯಲ್ಲಿ. ಮಾನ್ಯ ಶ್ರೀ ನಮ್ಮ ಜಮೀರ್ ಅಹಮದ್ ರವರು ಇದ್ದಾರೆ, ನಿಮ್ಮ ಸಚಿವರು. ಇದೊಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನೆರವೇರಿಸ್ತಾ ಇದ್ದಾರೆ ಜಮೀರ್ ಅಹಮದ್ ಸಾಹೇಬ್ರೇ. ನಮ್ಮ ಸ್ಥಳೀಯ ಶಾಸಕರಂತ ಬೈತಿ ಬಸವರಾಜ್ ಅವರು ಇದ್ದಾರೆ. ನಮ್ಮ ರಾಜಕೀಯ ಪೊಲಿಟಿಕಲ್ ಸೆಕ್ರೆಟರಿ ನಜೀರ್ ಅಹಮದ್ ಅವರು ಇದ್ದಾರೆ. ನಮ್ಮ ಫೈನಾನ್ಸ್ ಸೆಕ್ರೆಟರಿ ಅತೀಕ್ ಅವರು ಇದ್ದಾರೆ. ನಮ್ಮ ಪುಟ್ಟಣ್ಣ ಅವರು ಇದ್ದಾರೆ. ಬೇರೆ ನಮ್ಮ ಪ್ಲಾನಿಂಗ್ ಕಮಿಷನ್ ಚೇರ್ಮನ್ ಡೆಪ್ಯೂಟಿ ಚೇರ್ಮನ್ ಅವರು ರಾಜೀವ್ ಗೌಡರು ಇದ್ದಾರೆ. ಬೇರೆ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ಮುಖ್ಯವಾಗಿ ನಮ್ಮ ಪ್ರಸಾದ್ ಅಬ್ಬಯ್ಯ. ನಾನು ಈ ಬಡವ್ರ ಮನೆ ಕೊಡದೆ ಕೆಲಸ ತಗೋಬೇಕು ಅಂತೇಳಿ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ನ ಚೇರ್ಮನ್ ಆಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಬಡವ್ರ ಪರವಾಗಿ ಒಂದು ಅಭಿನಂದಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಸಹೋದರಿ ನಮ್ಮ ಕೃಷ್ಣಪ್ಪನ ಮಗಳು ಪೂರ್ಣಿಮಾ ಇದ್ದಾರೆ, ಅವರು ಇದ್ದಾರೆ. ನಮ್ಮ ಡಿಫೀಟೆಡ್ ಕ್ಯಾಂಡಿಡೇಟ್ ಇದ್ದಾರೆ, ಮಾಜಿ ಮುನ್ಸಿಪಲ್ ಚೇರ್ಮನ್ ಆಗಿದ್ದಂಥವ್ರು, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥವ್ರು, ಅವರು ಕೂಡ ಇಲ್ಲಿದ್ದಾರೆ ನಮ್ಮ ಜನರಲ್ ಸೆಕ್ರೆಟರಿ. ಸೊ ಎಲ್ಲ ಬೇರೆ ಎಲ್ಲ ಮುಖಂಡಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ. ನಮ್ಮ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅಧಿಕಾರಿ, ರಾಜೀವ್ ಗಾಂಧಿ ಕಾರ್ಪೊರೇಷನ್ ಅಧಿಕಾರಿ ಎಲ್ಲ ಇದ್ದಾರೆ. ತಾವು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಇದೊಂದು ವಿಶೇಷವಾದಂತಹ ಸಂದರ್ಭ, ಬಡವರ ಕಲ್ಯಾಣ. ಇವತ್ತು ನೀವು ನಾವೆಲ್ಲ ಇಂದಿರಾ ಗಾಂಧಿಯವರನ್ನ ನೆನೆಸ್ಕೊಳ್ಬೇಕು. ಈ ದೇಶಕ್ಕೆ ಬಡವರಿಗೆ ಮನೆ ಕೊಡಬೇಕು ಅಂತ ಕಾನೂನು ತಂದಿದ್ದು ಇಂದಿರಾ ಗಾಂಧಿಯವರು. ಎಲ್ಲರೂ ಕೂಡ ಸೈಟ್ ಕೊಡಬೇಕು, ಮನೆ ಕೊಡಬೇಕು ಅಂತೇಳಿ. ನಾನು ನೂತನವಾಗಿ ಮನೆಗೆ ಪ್ರವೇಶ ಮಾಡುತ್ತಿರುವಂತ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಹೃದಯ ತುಂಬುವಾಗಿ ನಾನು ಈ ಸಂದರ್ಭದಲ್ಲಿ ನಾನು ಆರಾಧಿಸ್ತೇನೆ. ಅನ್ನ, ಆರೋಗ್ಯ, ಆಶ್ರಯ, ಅಕ್ಷರ, ಇವೇ ನಮ್ಮ ಸರ್ಕಾರದ ಮೂಲ ಮಂತ್ರ. ಕುಡಿಯ ನೀರು, ವಿದ್ಯುತ್, ಉದ್ಯೋಗ ನೀಡುವಂತೆ ನಮ್ಮ ಸರ್ಕಾರ ಈಗಾಗಲೇ ಮೊದಲ ಆದ್ಯತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇವತ್ತು ಜಮೀರ್ ಅವರಿಗೆ ಈ ಬಡವರ ಕಲ್ಯಾಣವನ್ನ ಮಾಡ್ಲಿಕ್ಕೋಸ್ಕರ ಈ ಜವಾಬ್ದಾರಿಯನ್ನ ಮುಖ್ಯಮಂತ್ರಿಗಳು ವಹಿಸಿದ್ದಾರೆ. ಬಹಳ ಅಚ್ಚುಕಟ್ಟಿನಿಂದ, ಬಹಳ ಆತರದಿಂದ ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಬೆಂಗಳೂರು ನಗರದ ಸಚಿವನಾಗಿ, ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಎಲ್ಲ ಜನತೆ ಪರವಾಗಿ, ನಮ್ಮ ಸಹೋದ್ಯೋಗಿಗಳ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇವತ್ತು ನಾನು ಜಮೀರ್ ಅವ್ರನ್ನ ಯಾಕೆ ನೀವೆಲ್ಲ ನೆನೆಸ್ಕೊಳ್ಬೇಕು ಅಂತ ಹೇಳಿದ್ರೆ, ನಾನು ಈಗ ಜನದರ್ಶನ ಬಾಗಿಲಿಗೆ ಬಂತು, ಸರ್ಕಾರ ನಿಮ್ಮ ಸೇವೆಗೆ ಇರಲಿ ಸಹಕಾರ ಅಂತೇಳಿ ನಿಮ್ನೆಲ್ಲ ಭೇಟಿ ಮಾಡ್ಲಿಕ್ಕೆ ನಾನು ಬಂದಿದ್ದೆ. ಸಾವಿರಾರು ಜನ ಅರ್ಜಿ ಕೊಡ್ರಿ, 1,00,000 ಕೊಟ್ಟಿದ್ದೀವಿ ಸ್ವಾಮಿ, ನಮ್ ಕೇಳಿ ಕೊಡೋಕಾಯ್ತಲ್ಲ ಅಂತೇಳಿ ನಮ್ಮ ಜಮೀರ್ ಅವರು ಕ್ಯಾಬಿನೆಟ್ ತೆಗೆದುಕೊಂಡು ಬಂದು ಈ ಬಡವ್ರಿಗೋಸ್ಕರ ಏನಾದ್ರು ಮಾಡಿ ನಾವು ಸಹಾಯ ಮಾಡ್ಲೇಬೇಕು, ಇಲ್ಲ ಸಾಧ್ಯ ಇಲ್ಲ ಅಂತೇಳಿ 1,00,000 ನಿಮ್ದಾದ್ರೆ ಸುಮಾರು ಸೆಟ್ 5,00,000 ರೂಪಾಯಿ ಸರ್ಕಾರವನ್ನೇ ಕೊಟ್ಟು ನಿಮ್ಗೆಲ್ಲ ಹಣವನ್ನ ಕೂಡ ಮನ್ನಾ ಮಾಡುವಂತ ಒಂದು ದೊಡ್ಡ ಐತಿಹಾಸಿಕವಾದಂತ ತೀರ್ಮಾನವನ್ನ ಇವತ್ತು ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಇವತ್ತು ತೆಗೆದುಕೊಂಡಿದೆ. ಒಂದು ದುರ್ದೈವ ಏನಪ್ಪಾ ಅಂದ್ರೆ, ಈ ಬಡವ್ರ ಮನೆ ಮೇಲೂ ಕೂಡ GST ಹಾಕ್ಬಿಟ್ಟಿದ್ದಾರೆ. ನಾನು ಸೆಂಟ್ರಲ್ ಗವರ್ಮೆಂಟ್ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ತೇನೆ, ಇಲ್ಲಿಂದನೇ ಕೇಂದ್ರ ಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ, ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇನೆ, ನೀವು GST ಯಾರ ಮೇಲಾರು ಹಾಕೊಳ್ಳಿ. ಈ ಬಡವ್ರ ಮನೆ ಮೇಲೆ GST ಹಾಕೋದು ಬೇಡ. ಕರ್ನಾಟಕ ಸರ್ಕಾರ ಕಟ್ಟೋದಾಗ್ಲಿ, ಕೇಂದ್ರ ಸರ್ಕಾರಕ್ಕಾಗ್ಲಿ, ಯಾವ GST ಇಲ್ಲದೆ, ಏಕೆಂದ್ರೆ GST ₹1,26,000 ಕೊಡಬೇಕಾಗ್ತದೆ. ಎಲ್ಲಿ ಕೊಡ್ತಾರೆ ಈ ಬಡವರು? ಈ ಬಡವ್ರ ಕೈ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು 1,00,000 ಸ್ವಂತ ಮನೆ
ಕಟ್ಟಂತ ಕೂಸು ಕಾಂಗ್ರೆಸ್ ಸರ್ಕಾರದಿತ್ತು. ಇದು ಸರ್ವರಿಗೂ ನಾವು ಸೂರನ್ನ ಕೊಡಬೇಕು. ಇದು ಬೆಂಗಳೂರು ನಗರದಲ್ಲಿ ಸ್ಲಮ್ ಮಾಡಬಾರ್ದು. ಒಳ್ಳೆ ಆರ್ ಸಿ ಸಿ ಮನೆಗಳನ್ನ ಕಟ್ಕೊಡ್ಬೇಕು. ಬೆಂಗಳೂರು ಕಾರ್ಪೊರೇಷನ್ ಅಲ್ಲೂ ಕೂಡ ಕೆಲವು ಒಂದು ಹೊಸ 5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕೆಲವು ಮನೆಗಳನ್ನ ಕೊಡೋದ ಏನು ಒಂದು ಪದ್ಧತಿ ಇದೆ ಈ ಬಜೆಟ್ ನಲ್ಲಿ, ಅದನ್ನು ಕೂಡ ನಾವು ಮುಂದುವರಿಸಿದ್ದೇವೆ. ಅದಕ್ಕೆ ಇವತ್ತು ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇಂಥ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಇವತ್ತು ನೀವು ಬಡವರಿದ್ದೀರಿ, ಸರ್ಕಾರ ಬಂತು, 5 ಗ್ಯಾರಂಟಿಗಳನ್ನ ನಾವು ನಿಮ್ಗೆ ಕೊಟ್ಟೋ. ಎಲ್ಲ ಬಡವರು ಯಾರು ಕೂಡ 1,50,000 ಜನ ಯಾರು ಕೂಡ ವಿದ್ಯುತ್ ಶಕ್ತಿಯನ್ನ ಬಿಲ್ಲನ್ನ ಕಟ್ತಾ ಇಲ್ಲ. ಯಾರು ಕಟ್ತಾ ಇದ್ದೀರಾ? ಕಟ್ಟದೆ ಹೋದವರೆಲ್ಲ ಕೈ ಎತ್ತಿರೋಣ. ಯಾರು ಬಿಲ್ಲು 0 ಬಿಲ್ ಬರ್ತಾ ಇದೆ ಅವ್ರ ಕೈ ಎತ್ತಿ. ಎಲ್ಲ ಎತ್ತಾ ಇದ್ದಾರೆ. ಈಗ ಫ್ರೀ ಕರೆಂಟ್ ಬರ್ತಾ ಇದೆ ತಾನೆ? ಜೋರಾಗೇಡಿಯಲ್ಲಿ ಮೈಕ್ ಕೇಳಿಸ್ಬೇಕು ನನಗೆ, ಸ್ವಲ್ಪ ಕ್ಯೂರ್ ನನಗೆ. ಬರ್ತಾ ಇದೆಯಾ? ಓಕೆ ಫೈನ್. ಎಲ್ಲ ನಿಮ್ಮ ಮನೆ ಹೆಂಗಸರುಗಳೆಲ್ಲ 2,000 ಬರ್ತಾ ಇದೆಯಾ? ಓಹೋ, ಹೆಂಗಸರು ಅಂದ ತಕ್ಷಣ ಎಷ್ಟು ಜೋರಾಗಿ ಕೈ ಕೂಗ್ತಾ ಇದೀರ ನೋಡಿ ನೀವು. 2,000 ಬರ್ತಾ ಇದೆ. 10 ಕೆಜಿ ಅಕ್ಕಿ, 5 ಕೆಜಿ ದುಡ್ಡು, 5 ಕೆಜಿ ದುಡ್ಡು ಕಾಸು ಬರ್ತಾ ಇದೆಯಾ? ಓಹ್, ಅದು ಬರ್ತಾ ಇದೆ. ಓಕೆ ಗುಡ್. ಸೊ ಗೃಹಲಕ್ಷ್ಮಿ ಬಂದು ಹೆಣ್ಮಕ್ಳೆಲ್ಲ ಫ್ರೀ ಆಗೆಲ್ಲ ಓಡಾಡ್ತಾ ಇದಾರ ನಿಮ್ ಮನೆ ಹೆಣ್ಮಕ್ಳೆಲ್ಲ? ಓಹೋ, ಅದಕ್ಕೂ ಬಹಳ ಖುಷಿಯಾಗಿ ಓಡಾಡ್ತಾ ಇದೀರ. ಗುಡ್, ಆಯ್ತು, ನನಗೆ ಸಮಾಧಾನ ಆಯ್ತು. 5 ಗ್ಯಾರಂಟಿ, 5 ಬೆರಳು ಸೇರಿ ಕೈ ಮುಷ್ಟಿ ಆಯ್ತು ತಾನೇ? ಓಕೆ, ಈ ಕೈಗೆ ಈ 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು ತಾನೇ? ಬಸವರಾಜ್ ಕೇಳಿಸ್ಬೇಕದು, ನನ್ ಕೇಳಿಸೋದಲ್ಲ. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು ತಾನೇ? ಬಸವರಾಜಣ್ಣ, ನೀನು ಸೆಂಟ್ರಲ್ ಗೌರ್ಮೆಂಟ್ ಹೇಳ್ಬಿಟ್ಟು ಈ 1,26,000 ರೂಪಾಯಿ ಏನು ಇದನ್ನ ಕಟ್ತಾ ಇದಾರೆ ಅದನ್ನ ಮನ್ನಾ ಮಾಡಿಸ್ಬೇಕು. ಗ್ಯಾರಂಟಿ ತಾನೇನಪ್ಪ? ನಾನೇನ ಸುಳ್ಳು ಹೇಳ್ತಾ ಇದ್ದೀನೇನ್ರಿ? ಏನಿಲ್ಲ. ಸೊ ಇದೆಲ್ಲ ಹಿಂಗಿದೆ, ತಾವು ಚಿಂತೆ ಮಾಡೋದ್ ಬೇಡ. ನಾವು ಇದನ್ನ ಬಡವ್ರಿಗೋಸ್ಕರ, ನನಗೆ ನಿಮ್ ಮೇಲೆಲ್ಲ ನಂಬಿಕೆ ಇದೆ, ನಿಮ್ಗೆಲ್ಲ ನಂಬಿಕೆ ಇದೆ. ಅಸೆಂಬ್ಲಿ ಎಲೆಕ್ಷನ್ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಸ್ವಲ್ಪದಲ್ಲಿ ಹೆಚ್ಚು ಕಮ್ಮಿ ಆಗಿರ್ಬೋದು, ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಿಮ್ಮ ಈ ಹಸ್ತ ಕೈ ಗ್ಯಾರಂಟಿ ಕೈ ಬಲಪಡಿಸಿರ್ತಾನೆ. ಬಡವ್ರ ವಿಶ್ವಾಸ ಇತ್ತು ಅಂದ್ರೆ ಸಾಕು. ಇಷ್ಟು ಹೇಳಿ, ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಒಂದು ಐತಿಹಾಸಿಕವಾದ ಕಾರ್ಯಕ್ರಮ. ನಾನು ಯಾವಾಗಲೂ ಒಂದು ಭಾಷೆದಲ್ಲಿ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡುದಿಲ್ಲ, ಶಾಪನು ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಹಂಗೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಜಮೀರ್ ಅವರ ಮುಖಂಡತ್ವದಲ್ಲಿ ಈಗ ನಮ್ಮ ಏನು ನಮ್ಮ ಎಲ್ಲ ಶಾಸಕರುಗಳು ಏನು ಇದ್ದಾರೆ, ನಮ್ಮ ಪ್ರಸಾದ ಅಬ್ಬಯ್ಯ ಇವರೆಲ್ಲ ಸೇರ್ಕೊಂಡು ಇವತ್ತು ಒಂದು ಐತಿಹಾಸಿಕವಾಗಿ ಬಡವ್ರಿಗೆ ಬರೀ 1,00,000 ರೂಪಾಯಿಗೆ ಮಿಕ್ಕಿದ್ದವ್ರಿಗೆಲ್ಲ ಉಚಿತವಾಗಿ ಮನೆ ಕೊಡುವಂತ ಕೆಲಸವನ್ನ ಈ ಸರ್ಕಾರ ತೀರ್ಮಾನ ಮಾಡಿಕೊಂಡಿರೋದು ಈ ರಾಜ್ಯದ ಬಡವರ ಪಾಲಿಗೆ ಒಂದು ಐತಿಹಾಸಿಕವಾದಂತ ದಿನ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಆದ್ರಿಂದ ಈ ದೇಶದಲ್ಲಿ ಬಡವ್ರಿಗೆ ಸೈಟ್ ಕೊಡೋದು, ಮನೆ ಕೊಡೋದು, ಜಮೀನ್ ಕೊಡೋದು, ಅಕ್ಕಿ ಕೊಡುವಂಥದ್ದು, ವಿದ್ಯುತ್ ಕೊಡುವಂಥದ್ದು ಯಾವ್ದಾರು ಮಾಡಿದೆ ಅಂದ್ರೆ ಸರ್ಕಾರ. ಈಗ ನಮ್ ಗ್ಯಾರಂಟಿಗೆ ನೋಡ್ಬಿಟ್ಟು ಮೋದಿ ಸಾಹೇಬ್ರು ದಿನ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಮ್ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ಬಿಜೆಪಿ ಗ್ಯಾರಂಟಿ ಅಲ್ವಂತೆ ಅದು, ಮೋದಿ ಗ್ಯಾರಂಟಿ ಅಂತೆ. ಇರ್ಲಿ, ಅವ್ರು ಏನ್ ಬೇಕಾದ್ರು ಮಾಡ್ಕೊಳ್ಳಿ. ಆದ್ರೆ ಇವತ್ತು ಇರ್ಲಿ ಬಿಡಪ್ಪ, ಡೂಪ್ಲಿಕೇಟ್ ಅಂತಾರೆ ಏನ್ ಅನ್ಕೊಳ್ಳಿ. ಈಗ ಡೂಪ್ಲಿಕೇಟ್ ಹಂಗಂತ ಅಂದ ಡೂಪ್ಲಿಕೇಟ್ ಗ್ಯಾರಂಟಿ ಅನ್ನೋರೆಲ್ಲ ಈಗ ಬಿಜೆಪಿ ಹೇಳ್ಬಿಟ್ರಪ್ಪ, ಯಾರು 2,000 ದುಡ್ಡು ತಗೊಳ್ದು ಬೇಡ ಅಂತ. ಅವರೆಲ್ಲ ಕಾಸು ಕೊಟ್ಬಿಟ್ಟು ಇಲ್ಲ ಬಸ್ ಅಲ್ಲಿ ಹೋಗ್ಲಿ, ಅವರೆಲ್ಲ ಡೂಪ್ಲಿಕೇಟ್ ಅನ್ನೋರೆಲ್ಲ ಯಾರು ಹೋಯ್ತಾರಾ? ಬಿಜೆಪಿ ಅವ್ರಿಗೆಲ್ಲ ಹೇಳ್ಬಿಡೋಣ. ಈಗ ನಾನು ನೋಡಿ, ಇಲ್ಲಿ ನನಗೊಂದು ನನ್ನ ಜೋಬಲ್ ಒಂದಿದೆ, ನಮ್ಮ ಸುನೀಲ್ ಕುಮಾರ್ ಇದಾರಲ್ಲ ಮಾಜಿ ಮಂತ್ರಿ, ಪವರ್ ಮಿನಿಸ್ಟರ್, ಅವರು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಬಹಳ ಚೆನ್ನಾಗಿ ಅನುಕೂಲ ಆಗ್ತಾ ಇದೆ ಎಲ್ಲರಿಗೂ ಕೂಡ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಅವ್ರ ಊರಿನಲ್ಲಿ ಎಲ್ಲರಿಗೂ ಕೂಡ ಸದೃಢ ಆಗ್ತಾ ಇದೆ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಅವ್ನು ಯಾರು ಅರ್ಗದ ಜ್ಞಾನ ಇಲ್ಲ, ಡೂಪ್ಲಿಕೇಟ್ ಅಂತ ಹೇಳವ್ರೆ. ಪಾಪ, ಅವ್ನ ಜ್ಞಾನ ಇಲ್ಲ, ಅವ್ನಿಗೆ ಜ್ಞಾನ ಇಲ್ಲ. ನಾ ಇಲ್ಲಿ ನೋಡ್ಕೊಂಡು ಬಂದೆ, ಗ್ಯಾರಂಟಿಗಳಿಂದ ಜನರ ಬದುಕು ಸದೃಢ. ಶಾಸಕ ಸುನೀಲ್ ಕುಮಾರ್ ಗ್ಯಾರಂಟಿ ಯೋಜನೆಗಳ ಸಮಾವೇಶದಲ್ಲಿ ಶಾಸಕ ಸುನೀಲ್ ಕುಮಾರ್ ಹೇಳಿದ್ದಾರೆ ಅಂತೇಳಿ ಪ್ರಜಾವಾಣಿಯವರು ಬರೆದಿದ್ದಾರೆ. ಸೊ ಬಿಜೆಪಿಯವ್ರಿಗೂ ಗೊತ್ತಿದೆ ಅಂದ್ರೆ ಏನಪ್ಪಾ ಅಂದ್ರೆ, ಬಿಜೆಪಿಯವರು ಈ ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ ನಡೀತದೆ. ಏನಪ್ಪಾ ಅಂದ್ರೆ, ಅಕ್ಬರ್ ಬೀರ್ಬಲ್ ಕೇಳ್ತಾನೆ,
ಯಾರು ಬುದ್ಧಿವಂತರು ಯಾರು ಬುದ್ಧಿವಂತರು ಅಂತೇಳಿ. ಕೊನೆಗೆ ಒಂದು ಪ್ರಶ್ನೆ ಕೇಳ್ತಾನೆ, ಏನಯ್ಯ ನೀನು ಒಂದು ಪ್ರಶ್ನೆ ಉತ್ತರ ಹೇಳಬೇಕು ಅಂತ ಎಲ್ಲ ಮಂತ್ರಿಗಳು ಕೇಳ್ತಾರೆ. ಆ ಮಂತ್ರಿಗಳೆಲ್ಲ ಏನ್ ಮಾಡ್ತಾರೆ ಅಂತ ಅಂದ್ರೆ, ಆಯ್ತು ಸ್ವಾಮಿ, ಏನ್ ಬರೀ ಬೀರ್ಬಲ್ನಾಗ ನೀವು ಕರಿತಾ ಇದೀರಲ್ಲ, ನಮ್ಮನ್ನು ಕರೀರಿ, ನಮ್ಮ ಬುದ್ಧಿವಂತಿಕೆ ಕೇಳಿ ಅಂತ. ಅದಕ್ಕೊಂದು ಪ್ರಶ್ನೆ ಕೇಳ್ತೇನೆ, ಅಂಗೈಯಲ್ಲಿ ಯಾಕೆ ಕೂದ್ಲಿಲ್ಲ ಅಂತ. ಏನ ಈ ಅಂಗೈಯಲ್ಲಿ ಯಾಕೆ ಕೂದ್ಲಿಲ್ಲ ಅಂತ ಯಾರು ಉತ್ತರ ಹೇಳೋದಿಲ್ಲ. ನಿಮ್ಮ ಹತ್ರ ಏನಾದ್ರು ಉತ್ತರ ಇದೆಯಾ ಅಂಗೈಯಲ್ಲಿ ಯಾಕೆ ಕೂದ್ರ ಇಲ್ಲ ಅಂತ? ಬಸವರಾಜ್ ಏನಾದ್ರು ಗೊತ್ತಿದ್ಯಾ ಅಂಗೈಯಲ್ಲಿ ಯಾಕೆ ಕೂದ್ರಿಲ್ಲ ಅಂತ? ಕೂದ್ಲಿಲ್ಲ ಅಂತ. ಅವನು ಏನ್ ಹೇಳ್ತಾನೆ ಅದಕ್ಕೆ ಎಲ್ಲ ಕಡೆ? ಬೀರ್ಬಲ್ ಕೇಳ್ತಾನೆ, ಏನೇ ನೀನ್ ಹೇಳ್ತೀಯ ಅಂತ. ಸ್ವಾಮಿ, ನೀವು ಮಹಾದಾನಿಗಳು, ಎಲ್ಲರಿಗೂ ದಾನ ಕೊಟ್ಟು ದಾನ ಕೊಟ್ಟು ಕೂದ್ಲೆಲ್ಲ ಉದುರೋಯ್ತು ಸ್ವಾಮಿ ಅಂತ ಅವನು ಹೇಳ್ತಾನೆ. ಸರಿ ಕಣಯ್ಯ, ನಾನೇನೋ ಮಹಾದಾನಿ, ನಾನು ಎಲ್ಲ ದಾನ ಕೊಟ್ಟು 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 ನಮ್ ಜಮೀರ್ ಕೊಟ್ಟು ಕೊಟ್ಟು ಕೈಯೆಲ್ಲ ಉದುರೋಯ್ತು, ನಿನ್ ಕೈಯಲ್ಲಿ ಯಾಕೆ ಕೂದ್ರಿಲ್ಲ ಅಂತ? ಅವನ್ ಕೈಯಲ್ಲಿ ಯಾಕೆ ಕೂದ್ರಿಲ್ಲ ಅಂತ? ಅವನು ಈಸ್ಕೊಂಡು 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 ಅವನಿಗೂ ಕೂದ್ಲು ಉದುರೋಯ್ತು ಅಂತ ಸ್ವಾಮಿ ಹೇಳ್ತಾನೆ. ಸರಿ, ಅವನು ಕೊಟ್ಟು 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 ಕೈ ಉದುರೋಯ್ತು, ನೀನ್ ಈಸ್ಕೊಂಡು ಈಸ್ಕೊಂಡು ಕೂದ್ರೋಯ್ತು, ಸಭಿಕರ ಕೈಲಿ ಯಾಕೆ ಕೂದ್ಲೆಲ್ಲ ಉದುರೋಯ್ತು? ಹೌದು, ಅದಕ್ಕೆ ಅವನು ಹೇಳ್ತಾನೆ, ನನಗ್ ಸಿಕ್ಲಿಲ್ಲ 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 ಅಂತ ಒಸಿಕೊಂಡು ಒಸಿಕೊಂಡು ಕೂದ್ಲು ಉದುರೋಯ್ತು ಅಂತ. ಹಂಗೆ BJP ಅವರು ದಳದವರು ನನಗಿಂತ ಅವಕಾಶ ಸಿಕ್ಲಿಲ್ಲ ಅಂತ ಒಸಿಕೊಂಡು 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 ಇವತ್ತು ಪಾಪ ಅವರು ಸಂಕಟ ಪಡ್ತಾವ್ರೆ. ಆದ್ರಿಂದ ಇಂಥ ಚಾನ್ಸು BJP ಅವರು ಅಧಿಕಾರ ಇದ್ದಾಗ, ನಾನು ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಅಲ್ಲಮ್ಮ ಪ್ರಭುಗಳು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಕೊಟ್ಟ ಕುದುರೆಯನ್ನು ಹೇರಲು ಹರಿಯದೆ ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರಲು ಅಲ್ಲ ಶಿವರಲು ಅಂತ. ಹಂಗೆ ಅಧಿಕಾರ ಇದ್ದಾಗ ಮಾಡೋಕ್ಕಾಗದೆ, ಅಧಿಕಾರ ಇಲ್ಲದೆ ಹೋದಾಗ ನಾನೇನು ಮಾಡ್ತೀನಿ ಮಾಡ್ತೀನಿ ಏನು ಮಾಡೋಕ್ಕಾಯ್ತದೆ? ಅಧಿಕಾರ ಇದ್ದಾಗ 100,000 ಮನೆ ಕೊಟ್ಟು, ಈ ಅಧಿಕಾರ ಇಲ್ಲದೆ ಹೋದಾಗ ಅಧಿಕಾರ ಹೋದಾಗ ಕೂಡ ತಿರ್ಗಾ ವಾಪಸ್ ಕೊಟ್ಟು ನಿಮ್ಗೆಲ್ಲ ಕೂಡ ಉಚಿತವಾಗಿ 5,00,000 ರೂಪಾಯಿ ಮನೆಯನ್ನ, ಒಟ್ಟು 7.5 ಲಕ್ಷ ರೂಪಾಯಿ ಮನೆಯನ್ನ ನಿಮ್ಗೆ ಉಚಿತವಾಗಿ ಕೊಡುವಂತ ಕಾರ್ಯಕ್ರಮವನ್ನ ಸರ್ಕಾರ ಬಯಸಿದೆ. ದಳದವರು BJP ಅವರು ಪಡ್ಕೊಳ್ಳಿ, ನಮ್ಮ ನಿಮ್ಮ ಸಂಬಂಧ ಭಕ್ತಂಗೂ ಭಗವಂತಿರುವಂತ ಸಂಬಂಧ, ತಾವೆಲ್ಲ ಸೇರಿ ಆಶೀರ್ವಾದ ಮಾಡಬೇಕು, ನಿಮ್ ಜೊತೆ ಈ ಸರ್ಕಾರ ಇದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮ ಈ ಸ್ಲಮ್ ಬೋರ್ಡ್ ಇಲಾಖೆ, ರಾಜೀವ್ ಗಾಂಧಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮ ಡಿಪಾರ್ಟ್ಮೆಂಟಿನ ಎಲ್ಲ ಮುಖ್ಯವಾದಂತಹ ಅಧಿಕಾರಿಗಳಿಗೆ ಎಲ್ಲರೂ ಕೂಡ ವಂದಿಸಿ, ಫೈನಾನ್ಸ್ ಸೆಕ್ರೆಟರಿ ಆದಿಯಾಗಿ ಎಲ್ಲರೂ ಕೂಡ ವಂದಿಸಿ, ಶುಭವನ್ನು ಹಾರೈಸಿ, ಮತ್ತೊಮ್ಮೆ ಜಮೀರ್ ಅವರಿಗೆ ಪ್ರಸಾದ ಬಗ್ಗೆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.